ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಬಂದೇ ಬಿಟ್ಟಿದೆ ಸೋ ಹೆಣ್ಮಕ್ಕಳ ಬಹಳ ಫೇವರೇಟ್ ಹಬ್ಬ ಅಂದ್ರೆ ವರಮಹಾಲಕ್ಷ್ಮಿ ಪೂಜೆ ಸೋ ಮಾರುಕಟ್ಟೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಗೆ ಲಕ್ಷ್ಮಿಯರು ಹೇಗೆ ರೆಡಿಯಾಗಿ ನಿಂತಿದ್ದಾರೆ ಹಾಗೇನೇ ಹೂವಿನ ದರ ಆಗಿರಬಹುದು ಹಣ್ಣು ಹಂಪಲ್ನ ದರ ಯಾವ ರೀತಿ ಇದೆ ಬನ್ನಿ ಮಾರುಕಟ್ಟೆಯಲ್ಲಿ ಯಾವ ರೀತಿ ರೆಡಿಯಾಗಿದೆ ನೋಡ್ಕೊಂಡು ಬರೋಣ ಎಲ್ಲಾ ವೆರೈಟಿ ಸಿಗುತ್ತೆ ವರಮಹಾಲಕ್ಷ್ಮಿಗೆ ಇಂತ ಐಟಮ್ ಸಿಗಂಗಿಲ್ಲ ಅನ್ನಂಗಿಲ್ಲ ಎಲ್ಲಾ ಐಟಮ್ ಸಿಗುತ್ತೆ ಬಟ್ ವರಮಹಾಲಕ್ಷ್ಮಿ ಅಂದ್ರೆ ಒಂದ ತರ ಹಬ್ಬದರ ಇದೆ ಹೌದು ಸರ್ ರೇಟ್ ಎಲ್ಲಾ ಹೇಗಿದೆ ಸರ್ ಅಷ್ಟೇನ್ ತುಂಬಾ ರೇಟ್ ಇಲ್ಲ ನಾಳೆ ಒಂದ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗುತ್ತೆ ಓಕೆ ಅದೇ ಹೂವಿನಲ್ಲಿ ಅಂದ್ರೆ ಲಕ್ಷ್ಮಿನ ಡೆಕೋರೇಷನ್ ಮಾಡೋಕೆ ಯಾವೆಲ್ಲ ಹೂಗಳನ್ನು ತೆಗೆದುಕೊಂಡು ಹೋಗ್ತಾರೆ ಅದು ಮೇನ್ ಅಂದ್ರೆ ತಾವರೆ ಹೂವು ಲಕ್ಷ್ಮಿಗೆ ಮೇನ್ ಅದೇನೆ ವರಮಹಾಲಕ್ಷ್ಮಿಗೆ ಅಂದ್ರೆ ತಾವರೆ ಹೂವನ ಜಾಸ್ತಿ ತಗೊಂಡು ಹೋಗ್ತಾರೆ ಜನ ಆಮೇಲೆ ಎಲ್ಲಾ ಹೂವಗಳು ಎಲ್ಲಾ ತರ ಹೂವನ್ನು ತಗೊಂಡು ಹೋಗ್ತಾರೆ ಅಲಂಕಾರ ಮಾಡಿ ಎಲ್ಲ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಹಬ್ಬ ಈ ಸಲ ಜ್ವರ ನಡೀತಿದೆ ಯಾವುದೇ ಏನು ವ್ಯಾಪಾರದ ಸರಿ ಅಂತ ತೊಂದರೆ ಇಲ್ಲ ಇವಾಗ ರೇಟ್ ಎಲ್ಲ ಜಾಸ್ತಿ ಇದೆ ಅದು ಎಷ್ಟೇ ರೇಟ್ ಆದರೂ ವರಮಹಾಲಕ್ಷ್ಮಿ ಮಾತ್ರ ಹೂವು ಹಣ್ಣು ಹಂಪಲು ಬಾಳೆ ಎಲೆ ಬಾಳೆಗಿಡ ಮಾವಿನ ಸೊಪ್ಪು ಪ್ರತಿಯೊಂದು ತೊಗೊಂಡು ಹೋಗ್ತಾರೆ ಏನೇ ರೇಟ್ ಆದ್ರೂ ಜನ ಅದಕ್ಕೆ ಹಿಂಜರಿಯಲ್ಲ ತೊಗೊಂಡೇ ತೊಗೊಂಡು ಹೋಗ್ತಾರೆ ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಮುಖ್ಯ ಸರ್ ಹೆಣ್ಮಕ್ಕಳಿಗೆ ಹೆಣ್ಮಕ್ಕಳಿಗೆ ಪ್ರಸಿದ್ಧವಾದದ್ದು ನಮ್ಮ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಅಂದರೆ ಹೆಣ್ಮಕ್ಕಳಿಗೆ ದೊಡ್ಡ ಹಬ್ಬ ಅದು ಹೂವು ಅಲಂಕಾರ ಮಾಡೋದು ಹಣ್ಣು ಹಂಪಲು ಇದು ಮಾಡೋದು ಲಕ್ಷ್ಮೀ ಪೂಜೆ ಅಂದರೆ ಮನೆ ಮನೆಗೆ ಹೋಗಿ ಬಾಗಿನ ಕೊಟ್ಟು ಪೂಜೆ ಮಾಡೋದ್ರಲ್ಲಿ ಪದ್ಧತಿ ಆ ಕಾಲದಿಂದನೂ ಇದೆ ಹೌದು ಮಾವಿನ ಸೊಪ್ಪು ಆಮೇಲೆ ತಾಳೆ ಗರಿ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ ಕುಂಬಳಕಾಯಿ 20 ರೂಪಾಯಿ ಕೆಜಿ ಇದೆ ನಾವು 30 ರೂಪಾಯಿ 40 ರೂಪಾಯಿ ಕೆಜಿ ಮಾರ್ತೀವಿ ಬಾಳೆ ಎಲೆ ಬಂದು ಇವಾಗ 8 ರೂಪಾಯಿ ಒಂದು ಎಲೆ ಇದೆ ಬಾಳೆ ಮಾವಿನ ಸೊಪ್ಪು 20 ರೂಪಾಯಿ ಇದೆ ಒಂದು ಕಹಿ ಬೇವು 20 ರೂಪಾಯಿ ಇದೆ ಅದೆಲ್ಲ ನಾರ್ಮಲ್ ಇದೆ ಹೂವು ಮಾತ್ರ ತುಂಬ ರೇಟ್ ಆಗುತ್ತೆ ಎಷ್ಟೇ ರೇಟ್ ಆದರೂ ತೊಗೊಂಡು ಹೋಗ್ತಾರೆ ಮಲ್ಲೇಶ್ವರದಲ್ಲಿ ಒಳ್ಳೆ ಹೂವು ಅಂದರೆ ಮಲ್ಲೇಶ್ವರದಲ್ಲಿ ಪ್ರೇಮ ಶುಭ ಸಿಗೋದಿಲ್ಲ ಓಕೆ ಟೈಮ್ ವರಲಕ್ಷ್ಮಿ ಹಬ್ಬಕ್ಕೆ ಐಟಮ್ ತರಿಸಿದ್ದೀವಿ ಅಲ್ಲಿ ಬೆಲೆ ಮಾರ್ಕೆಟಲ್ಲೆಲ್ಲ ಜಾಸ್ತಿ ನಾವು ತರಿಸಿದ ಮೇಲೆ ಸ್ವಲ್ಪ ಅದ್ರ ಮೇಲೆ 50 ರೂಪಾಯಿ 100 ರೂಪಾಯಿ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ ಗಿರಾಕಿ ಜಾಸ್ತಿ ಅಂದರೆ ತೊಗೊಳೋಕೆ ಹಿಂದೆ ಮುಂದೆ ನೋಡ್ತಾರೆ ಹಬ್ಬ ಹೇಗಿದೆ ಸರ್ ತಯಾರಿ ಹಬ್ಬ ಇನ್ನ ಏನು ಅಷ್ಟು ಕಾಣಿಸಿಲ್ಲ ನಾಳೆಯಿಂದ ಹಬ್ಬ ಏನನ್ನೋದು ಓಕೆ ಸರ್ ಹಿಂಗಾರ ಎಲ್ಲ ಬಂದಿದೆ ಸೋ ಹೇಗಿದೆ ರೇಟ್ ರೈಟು 500 ರಿಂದ 600 700 ಹಬ್ಬ ಅಂದ್ರೆ ಹೆಣ್ಮಕ್ಕಳಿಗೆ ವಿಶೇಷ ತಗೊಂಡು ಹೋಗ್ತಾರೆ ಸರ್ ತಗೊಂಡು ಹೋಗ್ತಾರೆ ಓಕೆ ಥ್ಯಾಂಕ್ ಯು ವರಲಕ್ಷ್ಮಿ ಅಂದ್ರೆ ಹೆಣ್ಮಕ್ಕಳಿಗೆ ತಾನೇ ಇದು ತಗೊಂಡು ಹೋಗ್ತಾರೆ ವರಲಕ್ಷ್ಮಿಗೆ ಚೆನ್ನಾಗಿ ವ್ಯಾಪಾರ ಆಗಲಿ ನಮಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗ್ರಿ ಜನ ಎಲ್ಲ ಬಳೆ ತಗೊಳಕ್ಕೆ ಬರ್ತಿದ್ದಾರೆ ಇನ್ನ ಬಂದಿಲ್ವೇ ಬರ್ತಾರೆ ಇನ್ಮೇಲೆ ನಾನು ಹೆಣ್ಮಕ್ಳು ವರಮಹಾಲಕ್ಷ್ಮಿಗೆ ಬಳೆಗಳನ್ನ ತೊಡಿಸ್ಬೇಕಾ ಹೇಗೆ ತೊಡಿಸ್ತೀವಿ ಹಂಗೆ ತಗೊಂಡು ಹೋಗ್ತಾರೆ ಹಂಗೆ ಯಾವೆಲ್ಲ ವೆರೈಟಿ ಬಳೆಗಳನ್ನ ತಗೊಂಡು ಹೋಗ್ತಾರೆ ಈ ಹಬ್ಬ ಎಲ್ಲಾದು ತಗೊಂತಾರೆ ಬೇಕಾಗಿರೋರು ಎಲ್ಲ ಯಾವ್ದ್ಯಾವ್ದು ಬೇಕೋ ಅವ್ರವ್ರಿಗೆ ಅದು ತಗೊಂಡು ಹೋಗ್ತಾರೆ ಹಸಿರು ಬಳೆ ಕಪ್ಪು ಬಳೆ ಜಾಸ್ತಿ ಹೋಗಲ್ಲ ಹಸಿರು 30 ರೂಪಾಯಿ ಡಜನ್ ಏನು ತಯಾರಾಯ್ತದಮ್ಮ ಎಲ್ಲ ಬೆಲೆನೇ ಹೂವು ಬೆಲೆ ತರಕಾರಿ ಸ್ವಲ್ಪ ಕಮ್ಮಿ ಆಗೈತೆ ಇದ್ದಿದ್ದೆಲ್ಲ ಬೆಲೆನೇ ಇವಾಗ ಹೂವು ಎಲ್ಲ
ಜಾಸ್ತಿ ಆಯ್ತದೆ ಸ್ವಲ್ಪ ರವೋಸ್ಟ್ ಅವಾಗ ಇವಾಗ ಕಮ್ಮಿನೇ ಇವಾಗ ಟಮಾಟ 100 ರೂಪಾಯಿ ಇತ್ತು 40 ರೂಪಾಯಿಗೆ ಬಂದೈತೆ ಹುಳ್ಳಿಕಾಯಿ 50 60 ಬಂದೈತೆ ಬೆಲೆ ಕಮ್ಮಿನೇ ಸ್ವಲ್ಪ ಇವಾಗ ಅವರೆಕಾಳು 80 ರೂಪಾಯಿ ಅಮ್ಮ ಕೆಜಿ ತಗೊಂಡು ಹೋಗ್ತಾರೆ ಮೇಡಮ್ ರೇಟನ್ನೆಲ್ಲ ಗಗನಕ್ಕೇರಿ ಬಿಡೈತೆ ಜಾಸ್ತಿ ಆಗ್ಬಿಟೈತೆ ಎಲ್ಲ ಒದಕ್ಕೂ ಡಬಲ್ ಆಗೈತೆ ಹಣ್ಣು ಈ ಥರ ಈ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ರೇಟ್ ಮೇಡಮ್ ಈ ಮಳೆ ಇಲ್ಲ ಮಳೆ ಜಾಸ್ತಿ ಆಯಿತು ಮೇಡಮ್ ಐಟಮ್ಗಳು ಯಾವ ಜಾಸ್ತಿ ಬರ್ತಾ ಇಲ್ಲ ಇವಾಗ ಆಪಲ್ಲು ಹೋದ ವರ್ಷ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು ಇವಾಗ ನೋಡಿದ್ರೆ ಆಪಲ್ಲು ಇನ್ನೂರೈವತ್ತು 300 ರೂಪಾಯಿ ಇದೆ ಆಪಲ್ 250 300 ರೂಪಾಯಿ ಇದೆ ದಾಳಿಂಬ್ರೂ ಅಷ್ಟೇ 250 300 ರೂಪಾಯಿ ಇದೆ ಎಲ್ಲ ರೇಟ್ ಜಾಸ್ತಿ ಆಯಿತು ನೋಡೋದು ಮೇಡಮ್ ಇವತ್ತು ಆಗ್ತಿದೀವಿ ನಾಳೆಯಿಂದ ನೋಡೋ ತಯಾರು ಮಾಡಿ ಇಲ್ಲ ಪರವಾಗಿಲ್ಲ ಪಬ್ಲಿಕ್ ಎಲ್ಲ ಓಡಾಡ್ತೈತೆ ನೋಡೋ 4 ವರ್ಷದಿಂದ ಮಾಡಿಲ್ಲ ಕರೋನಾದಿಂದ ಈ ಸತಿ ನೋಡೋದ ವ್ಯಾಪಾರ ನೋಡೋದ ದೇವರಿದ್ದೀರ ಇಲ್ಲ ಮೇಡಮ್ ಆಲ್ರೆಡಿ ಫ್ರೂಟ್ಸ್ ತಗೊಂಡೋಗ್ತಾರೆ ಎಲ್ಲ ಅದೊಂದು ಖುಷಿ ಸಂತೋಷ ಇರುತ್ತೆ ವರಮಹಾಲಕ್ಷ್ಮಿ ಮಾಡಬೇಕು ಅಂದರೆ ಒಂದು ಎನರ್ಜಿ ಎಷ್ಟಾದರೂ ಆಗಲಿ ನಾವು ಮಾಡಲೇಬೇಕು ಅನ್ನೋದು ಒಂದು ಇರುತ್ತೆ ನಮಗೆ ಅದೇನೋ ಇದೊಂದು ಹಬ್ಬ ಮಾಡಿದ್ರೆ ಒಂದು ಖುಷಿ ಎಲ್ಲರ ಮನೇಲಿ ಮಕ್ಕಳಿಗೆ ಎಲ್ಲರಿಗೂ ಸಂತೋಷ ಆಗಲಿ ಒಳ್ಳೆಯದಾಗಲಿ ನಾವು ಇದು ಮಾಡ್ತೀವಿ ಖುಷಿ ಖುಷಿಯಿಂದ ಸೊಸೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರಿ ಮಾಡೋದು ಅಂತ ಒಂದು ಸಂಪ್ರದಾಯ ಮಾಡ್ಕೊಬಂದಿದ್ದೀವಿ ಮನೇಲಿ ಎಲ್ಲ ಖುಷಿಯಾಗಿ ಚೆನ್ನಾಗಿ ಎಲ್ಲ ಮನೇಲಿ ಖುಷಿಯಾಗಿ ಸಂಭ್ರಮವಾಗಿ ಮಾಡಬೇಕು ಅಂತ ಒಂದು ಖುಷಿ ಇರುತ್ತೆ ಎಲ್ಲ ತಿಂಡಿ ಮಾಡಬೇಕು ಎಲ್ಲ ಚಕ್ಲಿ ಕೋಡ್ಬಳೆ ಗರ್ಜಿಕಾಯಿ ನಿಪ್ಪಟ್ಟು ರವೆ ಉಂಡೆ ಆಮೇಲೆ ಚಿಗ್ನಿ ಉಂಡೆ ಪ್ರತಿಯೊಂದು ಮಾಡ್ತೀವಿ ಕಜ್ಜಾಯ ಎಲ್ಲ ಮಾಡ್ತೀವಿ ದೇವರಿಗೆ ಹಾಲು ತುಪ್ಪ ಎಲ್ಲ ಮಾಡ್ತೀವಿ ತುಪ್ಪ ಇಟ್ಟು ಹಣ್ಣಿಂದು ಎಲ್ಲ ಮಾಡ್ತೀವಿ ಸಲಾಡು ಎಲ್ಲ ಮಾಡ್ತೀವಿ ಅದಕ್ಕೆ ಲಕ್ಷ್ಮೀ ತರಬೇಕಾದ್ರೆ ಚೆನ್ನಾಗಿ ಮೊದಲು ಅದಕ್ಕೆ ತಳದಲ್ಲಿ ಮಣೆಯೆಲ್ಲ ಹಾಕಿ ಲಕ್ಷ್ಮೀ ರಂಗೋಲಿ ಹಾಕಿ ಮಣೆ ಹಾಕಿ ಅದ್ರ ಮೇಲೆ ಅಕ್ಕಿ ಕಳ ಇದೆಲ್ಲ ಇಟ್ಟು ಮಾವಿನ ಎಲೆ ಎಲ್ಲ ಹಾಕಿ ಕಳಸ ಕೂರಿಸ್ತೀವಿ ಅದರೊಳಗಡೆಯ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಕಾಯಿನೂ ಪಂಚಪತ್ರೆ ಎಲ್ಲ ಹಾಕಿ ಒಂದು ಕಳಸ ಕೂರಿಸ್ತೀವಿ ಕಳಸ ಕೂರಿಸಿ ಅದನ್ನು ರಾತ್ರಿನೇ ಎಲ್ಲ ರೆಡಿ ಮಾಡಿ ಹಣ್ಣು ಮತ್ತು ಅದಕ್ಕಾಗೆ ನಾವು ಮೈಸೂರು ಸಿಲ್ಕ್ ಸೀರೆನೇ ಇಟ್ಕೋಬೇಕು ಅಂತ ನಮ್ಮ ಆಸೆ ಆ ಥರ ನಾವು ವರ್ಷ ವರ್ಷ ಒಂದೊಂದು ಮೈಸೂರು ಸಿಲ್ಕ್ ಸೀರೆನೇ ತಂದು ಇಟ್ಬೇಕು ಅಂತ ನಮಗೆ ಅದೊಂದು ಆಸೆ ಇರುತ್ತೆ ಲಕ್ಷ್ಮೀ ಉಡಿಸಿದ ಮೇಲೆ ಈ ಥರ ಸೀರೆನೇ ಉಡಿಸಿ ಅದನ್ನು ಉಟ್ಕೋಬೇಕು ಅನ್ನೋದು ನಮ್ಮ ಆಸೆ ಇರುತ್ತೆ ಆ ಥರ ತಂದು ಅದನ್ನು ಇಟ್ಟು ಖುಷಿ ಇಡಲಿ ರಾತ್ರಿನೇ ಎಲ್ಲ ರೆಡಿ ಮಾಡಿ ಎಲ್ಲ ಜೋಡಿಸಿಟ್ಟು ಬೆಳಗ್ಗೆ ಎದ್ದು ಮಾಡಿ ಪೂಜೆ ಮಾಡ್ತೀವಿ ಹೂವು ಹಣ್ಣು ಎಲ್ಲ ಹೂವು ಹಣ್ಣು ಅಲಂಕಾರಕ್ಕೆಲ್ಲ ಇಟ್ಟು ಒಬ್ಬಿಟ್ಟು ಮಾಡಿ ನೈವೇದ್ಯ ಮಾಡಿ ಬಂದವರಿಗೆಲ್ಲ ಲಕ್ಷ್ಮೀಯ ಒಂದು ತೆಂಗಿನ ಮರತಕ್ಕೆ ಎಲ್ಲ ನೀರೆಲ್ಲ ಒಯ್ತೀವಿ ಕಳಸ ತೆಗಿತೀವಿ ಆಮೇಲೆ ಸೀರೆ ಇಟ್ಕೊಂಡು ಆ ಸೀರೆಯ ನಾವೇ ಹಾಕತ್ತೀವಿ ಬೇರೆ ಯಾರಿಗೂ ಕೊಡೋಂಗಿಲ್ಲ ಕೊಡಲ್ಲ ಅದು ಸಂಪ್ರದಾಯವಾಗಿ ನಾವು ನಡೆಸ್ಕೊಬಂದಿದ್ದೀವಿ ಏನೋ ಸಂತೋಷ ಮಾಡಲೇಬೇಕು ನಾವು ಅಂತ ವರಮಹಾಲಕ್ಷ್ಮಿ ಹೆಣ್ಮಕ್ಳಿಗೆ ತುಂಬ ಅಂದರೆ ಮನೆಗೆ ಲಕ್ಷ್ಮೀ ಬರ್ತಾಳೆ ಅಂದ್ಬಿಟ್ಟು ಅಲಂಕಾರಗಳು ಅವರು ಡ್ರೆಸ್ಸಸ್ಸು ಲಕ್ಷ್ಮೀ ಡ್ರೆಸ್ಸಸ್ಸು ಮತ್ತು ಲಕ್ಷ್ಮಿಗೆ ಕೂಡಿಸ್ಬಿಟ್ಟು ಅದು ಅಲಂಕಾರ ಮಾಡಿ ಎಲ್ಲರೂ ಅರ್ಶನ ಕುಂಕುಮ ಕರೆದು ಒಂಥರ ಹಬ್ಬದ ಕಳೆ ಬರುತ್ತೆ ಮನೇಲಿ ಅಂತ ಇದೇ ಸ್ಟಾರ್ಟ್ ಹಬ್ಬ ಅದಕ್ಕೆ ಎಲ್ರಿಗೂ ಸಂತೋಷವಾಗಿರುತ್ತೆ ಮತ್ತು ಎಲ್ಲರೂ ಪರ್ಚೇಸಿಂಗ್ಗೆ ಒಂದು ವಾರದಿಂದನೇ ಪರ್ಚೇಸ್ ಮಾಡ್ತಾಯಿರ್ತಾರೆ ಒಬ್ಬರು ಮನೇಲಿ ಒಬ್ಬರು ಇಡೋ ಥರ ಕಾಂಪಿಟೇಷನ್ ಅವ್ರ ಮನೆ ಚೆನ್ನಾಗಿರುತ್ತೆ ಇವ್ರ ಮನೆಗಿನ್ನ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು ಈ ಸತಿ ನೋಡ್ಕೊಂಡಿರ್ತಾರೆ ಇದಕ್ಕಿಂತ ಜಾಸ್ತಿ ಚೆನ್ನಾಗಿರೋದು ಉಡಿಸ್ಬೇಕು ಆ ಥರ ಕಾಂಪಿಟೇಷನ್ ಮೇಲೆ ವರಮಹಾಲಕ್ಷ್ಮಿ ಲಕ್ಷ್ಮೀ ಬರ್ತಾಳೋ ಇಲ್ಲೋ ವರಮಹಾಲಕ್ಷ್ಮಿ ಫುಲ್ಲು ಖುಷಿಯಾಗಿ ಮಾಡ್ತಾಯಿರ್ತಾರೆ ಯಾವ ರೀತಿ ತಯಾರಿ ಮಾಡ್ತೀರಾ ನೀವು ರೆಡಿಮೇಡ್ ಮಾಡ್ತೀರಾ ಮನೆಯಲ್ಲೇ ಇಲ್ಲ ಮನೆಯಲ್ಲೇ ಮಾಡೋದು ಒಳ್ಳೆಯದು ಇವಾಗ ಆಲ್ರೆಡಿ ಎಲ್ಲರೂ 85% ರೆಡಿಮೇಡ್ ಮಾಡ್ತಾರೆ ಆದರೆ ನಾವೇ ಮನೆಯಲ್ಲಿ ಕಲಶ ಮಾಡಿ ನಮ್ಮ ಕೈಯಲ್ಲೇ ಸೀರೆ ಉಡಿಸಿ ಆ ಥರ ಮಾಡೋದ್ರಿಂದ ಲಕ್ಷ್ಮೀ ನಮ್ಮ ಮನೆಗೆ ಬರ್ತಾಳೆ ಒಂದು ಖುಷಿ ಸಂತೋಷ ನಮಗೆ ನೆಮ್ಮದಿ ಅದು ಮಾಡೋದ್ರಿಂದ 4 ಜನಕ್ಕೆ ಊಟ ಹಾಕಿ ಇದೊಂದು ಈ ಒಂದು ನೆಪ ಇಟ್ಕೊಂಡು ಹಬ್ಬಗಳು ಇಟ್ಕೊಂಡು ನೆಪ ಇಟ್ಕೊಂಡು ದೇವರಿಗೆ ಪೂಜೆ ಮಾಡಿ ಮಾಡ್ಬೋದು ರೆಡಿಮೇಡ್ಕಿನ್ನ ನಾವು ಮನೇಲೇ ಎಷ್ಟಾಗುತ್ತೋ ಅಷ್ಟು ತಿಂಡಿಗಳಿಂದ ಹಿಡಿದು ಎಲ್ಲನೂ ಮನೇಲೇ ಮಾಡಿ ಮಾಡಿದಾಗ ಒಂದು ಸಂತೋಷನೂ ಇರುತ್ತೆ
ಮನ ಸಮಾಧಾನ ಎಲ್ಲ ಸ್ವಲ್ಪ ಮರಿತಾ ಇದ್ದಾರೆ ಮರಿಯದ ಬೇಡ ಎಲ್ಲರೂ ಹಳೆಯದು ನೆನಪು ಮಾಡ್ಕೊಂಡು ಮಾಡಿ ಅಂತ ಹಿಂದೂಗಳ ಪವಿತ್ರ ಹಬ್ಬ ಆಗಿರುವಂತ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೇನು ಒಂದೇ ದಿನ ಬಾಕಿ ಇರುವಂತದ್ದು ಈ ಕಾರಣದಿಂದಾಗಿ ಬೆಂಗಳೂರಿನ ಕೇರ್ ಮಾರ್ಕೆಟ್ ಅಲ್ಲಿ ವ್ಯಾಪಾರ ವಹಿವಾಟಿಗೆ ಬೆಳಗೆಂದಲೂ ಕೂಡ ಸಾಕಷ್ಟು ಜನ ಸೇರಿ ಬೇಕಾಗಿರುವಂತ ಅಗತ್ಯ ವಸ್ತುಗಳನ್ನು ಖರೀದಿಗೆ ಈ ಇಷ್ಟು ಜನ ಅಲ್ಲದೆ ಇವತ್ತು ಮತ್ತು ನೆನ್ನೆ ಕೂಡ ಇದೇ ರೀತಿಯಂತ ವಾತಾವರಣ ಸೃಷ್ಟಿಯಾಗಿತ್ತು ಜೊತೆಗೆ ನಾಳೆ ಅಂತಿಮ ದಿನ ಆಗಿರೋ ಕಾರಣದಿಂದಾಗಿ ನಾಳೆ ಕೂಡ ಇದೇ ರೀತಿಯಂತ ಜನಸಂದಣಿ ಇಲ್ಲಿ ನೆರೆದಿರುತ್ತೆ ಕಾರಣ ಇಷ್ಟೇ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಒಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಜೊತೆಗೆ ರಿಯಾಯಿತಿ ದರದಲ್ಲೂ ಕೂಡ ಸಿಗುತ್ತೆ ನಾರ್ಮಲ್ ರೇಟ್ನಲ್ಲೂ ಕೂಡ ಸಿಗುತ್ತೆ ಪ್ರತಿಯೊಂದು ವಸ್ತುಗಳು ಏನುವಂತ ನಿಟ್ಟಲ್ಲಿ ಇಷ್ಟು ಜನ ಬರಲಿಕ್ಕೆ ಸಾಧ್ಯ ಆಗಿರುತ್ತೆ ನೋಡ್ತಾ ಹೋಗ್ಬೋದು ನಾವು ಜನರ ಮಧ್ಯದಲ್ಲೇ ಅಂದರೆ ಹೆಜ್ಜೆ ಇಡೋಕ್ಕೂ ಜಾಗ ಇಲ್ಲದಷ್ಟು ಜನ ಬಂದು ಇಲ್ಲಿ ಹಬ್ಬದ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಮುಗಿಬಿದ್ದಿರುವಂಥದ್ದು ಕೂಡ ಇಲ್ಲಿ ಸಾಕ್ಷಿ ಆಗ್ತಾ ಇದೆ ನೋಡೋದಾದರೆ ನನ್ನ ಎಡಭಾಗದಲ್ಲಿ ನೋಡೋದಾದರೆ ವಿವಿಧ ರೀತಿಯಾದಂತಹ ಹೂಗಳನ್ನು ಇಲ್ಲಿ ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಿಗಳನ್ನು ನೋಡ್ತಾ ಹೋಗ್ಬೋದು ಬೆಳಗ್ಗೆಂದಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ರೋಸಿನ ಹೂವಿನ ಹಾರ ಆಗ್ಬೋದು ಮಲ್ಲಿಗೆ ಹೂವಿನ ಹಾರ ಆಗ್ಬೋದು ಕನಕಾಂಬರ ಹೂವಿನ ಹಾರ ಆಗ್ಬೋದು ಎಲ್ಲ ರೀತಿಯಾದಂಥ ಒಂದು ಹೂಗಳನ್ನು ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ ಅಂದರೆ ಯಾವ ರೀತಿ ವ್ಯಾಪಾರ ಆಗ್ತಿದೆ ಅನ್ನುವಂತ ನೋಡೋದಾದರೆ ಅವ್ರನ್ನ ಕೇಳ್ತಾ ಹೋಗೋಣ ಯಜಮಾನ್ರ ಹೆಂಗಾಗ್ತಿದೆ ವ್ಯಾಪಾರ ಏನು ಹೇಳ್ತಿದ್ದಾರೆ ಜನ ಬೆಳಗ್ಗೆಯಿಂದ ವ್ಯಾಪಾರ ಆಯ್ತಾ ಏನಮ್ಮ ಬೆಳಗ್ಗೆಯಿಂದ ವ್ಯಾಪಾರ ಆಯ್ತಾ ಜನ ಜಾಸ್ತಿ ವ್ಯಾಪಾರ ಹೆಂಗಾಗ್ತಾ ಇದೆ ಅಣ್ಣ 150 ರೂಪಾಯಿ ಮಾರು ವ್ಯಾಪಾರ ಬರಬೇಕಲ್ಲ ಬೆಲೆ ಇದೆ ನೀವು ಸುಮಾರಾಗಿ ಮಾಡಿ ಬೆಲೆ ಜಾಸ್ತಿ ಆಗಿದಾ ಆಗಿದೆಯಾ ಹೇಗೆ ಇಲ್ಲ ಪರವಾಗಿಲ್ಲ ನಾರ್ಮಲ್ ಆಗಿದೆ ಬೆಲೆ ಜನ ಏನಂತಾರೆ ಜನ ಏನಂತಾರೆ ಅವ್ರಿಗೆ ಬೆಲೆ ಜಾಸ್ತಿ ಅಂತಾರೆ ನೀವು ಏನು ಯಾವ ಹೂವು ಏನು ರೇಟ್ ಮಾಡ್ತಾ ಇದ್ದೀರಾ ನಮ್ದು ಇದೊಂದೇ ಹೂವು ಅಣ್ಣ ನಾವು ತೋಮಲೆ ಇದು ಅದು 1000, 1800, 1300 ಹಿಂಗ ಅದು ಮಾರ್ತಾರೆ ಜನ ಎಷ್ಟು ಕೇಳ್ತಾರೆ ಜನ ಕಮ್ಮಿ ಕೇಳ್ತಾರೆ ಅದು ಏನು ದುಬಾರಿ ಇಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಈ ಕೆಲಸ ನಾವು 30 ವರ್ಷದಿಂದ ಮಾಡ್ತಾ ಇದ್ದೀವಿ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ರೆ ಬೆಲೆಗಳು ಜಾಸ್ತಿ ಅಂತಾರೆ ಜನ ಜನಕ್ಕೆ ಬೆಲೆ ಜಾಸ್ತಿ ನಮಗೆ ಪರವಾಗಿಲ್ಲ ನಮಗೆ ಕಮ್ಮಿ ಐತೆ ಹೋದ ವರ್ಷಕ್ಕಿಂತ ಈ ವರ್ಷ ಕಮ್ಮಿ ಇದೆ ರೇಟು 200 ರೂಪಾಯಿ ಮಾರಾಗ್ತಾ ಇದೋ ಈ ವರ್ಷ 150 ರೂಪಾಯಿ 100 ರೂಪಾಯಿ ಹಿಂಗಾಗ್ತಾ ಇದೆ ನಾವು 2.5 ಗಂಟೆ ರಾತ್ರಿ ಅಯ್ಯೋ ನೈಟೇ ಬರ್ತಾರೆ 10 ಗಂಟೆಗೆ ಬರ್ತಾರೆ ಹಾಂ ಅಟ್ರಿಸ್ ಕಮ್ಮಿ ಸಿಗ್ತೈತೆ ಅಂದ್ಬಿಟ್ಟು ನೈಟೆಲ್ಲ ಬರ್ತಾರೆ ಹಬ್ಬಗಳ ಟೈಮ್ನಲ್ಲಿ ನೈಟೇ ಬರ್ತಾರೆ ನಾರ್ಮಲ್ ಅಲ್ಲಿ ಕಮ್ಮಿ 50 ರೂಪಾಯಿ ಮಾರು 40 ರೂಪಾಯಿ 30 ರೂಪಾಯಿ ಇದೆಲ್ಲ ಮಾರ್ತೀವಿ 150 ರೂಪಾಯಿ ಹೂವು ಇದ್ದಂಗಲ್ಲ ಬೆಲೆ ಹ್ಞೂ ಆಗಿದೆ ಪರವಾಗಿಲ್ಲ ಜನ ಹೂಕ್ಲಾಕ್ ಮಾತು ಮಾರೋಕ್ಕಾಗಲ್ಲ ಹಿಂಸೆ ಮಾಮೂಲಿ ಟೈಮ್ನಲ್ಲಿ ವ್ಯಾಪಾರ ಮಾಡ್ಬೋದು ಈ ಟೈಮ್ನಲ್ಲಿ ವ್ಯಾಪಾರ ಮಾಡೋಕ್ಕಾಗಲ್ಲ ನಮಗೆ ಹಿಂಸೆ ಮೇಲೆ ಬೀಳ್ತಾರೆ ಒಂಟೋಯ್ತೀವಿ ಎತ್ಕೊಂಡು ಇರಲ್ಲ ನಾವು ಸಂಜು ಇರಲ್ಲ ಈಗ ಒಂಟೋಯ್ತೀವಿ ಇಲ್ಲಿನ ಹೂವಿನ ವ್ಯಾಪಾರಿಗಳ ಮಾತಾಗಿತ್ತು ಅಂದರೆ ಪ್ರತಿ ಬಾರಿಯೂ ಕೂಡ ನಾವು ವ್ಯಾಪಾರ ವಹಿವಾಟು ಮಾಡ್ತೇವೆ ಸದ್ಯ ಹಬ್ಬ ಅಂತ ಬಂದಾಗ ಒಂಚೂರು ಬೆಲೆಗಳು ಜಾಸ್ತಿ ಆಗಿರುತ್ತೆ ಅಂದರೆ ಯಾಕಂದರೆ ನಮಗೂ ಕೂಡ ಹೂಗಳನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಬೆಲೆ ರೇಟ್ ಅಂದರೆ ಹೂವನ್ನು ಹಾಕುವಂಥ ರೈತರು ಕೂಡ ನಮ್ಮ ಬಳಿ ರೇಟನ್ನು ಜಾಸ್ತಿ ಮಾಡಿರ್ತಾರೆ ಅದೇ ಕಾರಣದಿಂದಾಗಿ ನಾವು ಒಂದು ಮಾರಿನ ಹೂವಿನ ಬೆಲೆಯಲ್ಲಿ 150 ರೂಪಾಯಿ ಮಾಡಲಿಕ್ಕೆ ಸಾಧ್ಯ ಆಗಿದೆ ಎನ್ನುವಂಥದ್ದು ಕೂಡ ಹೂವಿನ ವ್ಯಾಪಾರಿಗಳು ಹೇಳ್ತಿರುವಂಥದ್ದು ಇದಿಷ್ಟು ಕೇರ್ ಮಾರ್ಕೆಟ್ನಲ್ಲಿರುವಂತಹ ವ್ಯಾಪಾರ ವಹಿವಾಟು ಜೊತೆಗೆ ಜನರು ಯಾವ ರೀತಿ ಬಂದಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಖರೀದಿ ಆಗ್ತಾ ಇದೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಸಂಪೂರ್ಣವಾದಂತಹ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಆಗಿದೆ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಮಂಜುನಾಥ್ ಹೊಸಳ್ಳಿ ಜೀ ಕನ್ನಡ ನ್ಯೂಸ್ ಬೆಂಗಳೂರು ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಅದಕ್ಕೆ ಕೌಂಟ್ಡೌನ್ ಕೂಡ ಶುರುವಾಗಿರುವಂಥದ್ದು ಆದರೆ ಮಾರುಕಟ್ಟೆಯಲ್ಲಿ ವೆರೈಟಿ ವೆರೈಟಿ ಲಕ್ಷ್ಮಿಯವರು ಕೂಡ ಬಂದಿದ್ದಾರೆ ಬನ್ನಿ ಅದೇನಂತ ನಾನು ನಿಮಗೆ ತೋರಿಸ್ತೀನಿ ನೀವೀಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ಮಲೇಶ್ವರಂನ ಬಳಿ ಇರುವಂತಹ ಅಂದರೆ ಪ್ರತಿಯೊಂದು ಕಡೆಗಳಲ್ಲಿ ಕೂಡ ಈಗ ವೆರೈಟಿ ವೆರೈಟಿ ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ರೆಡಿಮೇಡ್ ಲಕ್ಷ್ಮಿಯರು ಕೂಡ ರೆಡಿಯಾಗಿರುವಂಥದ್ದು ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಬಂದೇ ಬಿಟ್ಟಿದೆ ಶ್ರಾವಣ ಮಾಸ ಹಲವು ಹಬ್ಬಗಳನ್ನು ಹೊತ್ತು ತರುತ್ತೆ ಅದರಲ್ಲೂ ವರಮಹಾಲಕ್ಷ್ಮಿ
ಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಇರುವಂತದ್ದು ಅಂದ್ರೆ ಹೆಣ್ಮಕ್ಕಳ ಫೇಮಸ್ ಹಬ್ಬ ಅಂತಾನೆ ಹೇಳಬಹುದು ಸೊ ಸಿಲಿಕಾನ್ ಸಿಟಿ ಮಂದಿಯ ಬಿಜಿ ಲೈಫ್ ಗೆ ಈಜಿ ಅಂದ್ರೆ ಪೂಜೆ ಆಪ್ಷನ್ ಕೂಡ ಇದು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನು ಕೂಡ ಆಚರಿಸಲಾಗುತ್ತೆ ಇದೇ 25 ರಂದು ನಾಡಿನೆಲ್ಲೆಡೆ ಹೆಂಗಳೆಯರ ನೆಚ್ಚಿನ ಹಬ್ಬವನ್ನು ಆಚರಿಸ್ತಾರೆ ಸದಿನವೀಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು ಅಂದ್ರೆ ಅಷ್ಟ ಸೌಭಾಗ್ಯಗಳ ಒಡತಿಯ ಅಲಂಕಾರವನ್ನು ನೋಡೋದೇ ಚೆಂದ ರಾಜಧಾನಿ ಬೆಂಗಳೂರಿನ ಕೆಲ ಮಂದಿಗೆ ಮೊದಲಿನ ತರ ದೇವಿಯನ್ನ ಅಲಂಕಾರ ಮಾಡಲು ಸಮಯವಿರಲ್ಲ ಹೀಗಾಗಿ ಬ್ಯುಸಿ ವರ್ಕ್ ಶೆಡ್ಯೂಲ್ಗೆ ಸದ್ಯ ಮಹಿಳೆಯರು ರೆಡಿಮೇಡ್ ಲಕ್ಷ್ಮಿಯರನ್ನು ಕೂಡ ಖರೀದಿ ಮಾಡ್ತಾರೆ ಸದ್ಯ ನೀವು ದೃಶ್ಯದಲ್ಲಿ ಕೂಡ ರೆಡಿಮೇಡ್ ಲಕ್ಷ್ಮಿಯವರು ಯಾವ ರೀತಿ ರೆಡಿಯಾಗಿ ನಿಂತಿದ್ದಾರೆ ಅನ್ನೋದನ್ನು ಕೂಡ ನೋಡ್ತಾ ಇರ್ಬೋದು ಸೊ ಅಂದರೆ ನಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನಾವು ಖರೀದಿ ಮಾಡ್ಬೋದು ಒಂದೊಂದಕ್ಕೆ ಒಂದೊಂದು ರೀತಿಯಾದಂತಹ ರೇಟ್ಗಳಿರುತ್ತೆ ಲಕ್ಷ್ಮಿಯರ ಬೆಳೆ 500 ರಿಂದ 20 ಸಾವಿರದವರೆಗೆ ವಿವಿಧ ಅಲಂಕಾರಗಳಲ್ಲಿ ರೆಡಿ ಮಾಡಿದ ಲಕ್ಷ್ಮಿಯರಿಗೆ ರೇಟ್ ಕೂಡ ಇರುವಂಥದ್ದು ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ಲಕ್ಷ್ಮಿಯರಿಗೆ ಸೀರೆ ಹಾಗೂ ಅಲಂಕಾರ ಸಹ ಮಾಡಿ ಇಟ್ಟಿರುವಂಥದ್ದು ಅಂದರೆ ರೆಡಿಮೇಡ್ ಲಕ್ಷ್ಮಿಯರ್ ಅಂತಲೇ ಹೇಳ್ಬೋದು ಸೊ ಇದನ್ನು ನಾವು ಮನೆಗೆ ತೆಗೆದುಕೊಂಡು ಹೋಗಿ ಬಹಳಷ್ಟು ಭಕ್ತಿಯಿಂದ ಪೂಜೆ ಮಾಡಿ ಬಹಳಷ್ಟು ಜನ ಇದನ್ನು ತೆಗೆದುಕೊಂಡು ಹೋಗ್ತಾರೆ ಸದ್ಯ ನೀವು ದೃಶ್ಯದಲ್ಲಿ ನೋಡುವಂತಹ ಲಕ್ಷ್ಮಿಗೆ ಅಲಂಕಾರಕ್ಕಾಗಿ ನವಿಲುಗಳಾಗಿರ್ಬೋದು ಆನೆ ಕಿರೀಟ ಆರ್ಚ್ ಆಗಿರ್ಬೋದು ಈಗ ನೆಕ್ಲೆಸ್ ಆಗಿರ್ಬೋದು ಸ್ಟೋನ್ ಲಾಂಗ್ ಈ ಹಾರ ಆಗಿರ್ಬೋದು ಹೀಗೆ ಒಂದೊಂದು ವೆರೈಟಿ ರೀತಿಯಾದಂತಹ ಹಾರಗಳನ್ನು ಹಾಕಿ ಡೆಕೋರೇಟ್ ಕೂಡ ಮಾಡ್ತಾ ಇರುವಂಥದ್ದು ಸದ್ಯ ನೀವು ನೋಡ್ತಾ ಇರ್ಬೋದು ಬಹಳಷ್ಟು ಒಂದು ಅಲಂಕೃತವಾಗಿ ಲಕ್ಷ್ಮಿಯನ್ನು ರೆಡಿ ಮಾಡಿ ಇಟ್ಟಿದ್ದಾರೆ ಲಕ್ಷ್ಮಿಯ ಅಲಂಕಾರಕ್ಕಾಗಿ ಅಂದರೆ ಸ್ಟೋನ್ ಲಾಂಗ್ ಹಾರ ಆಗಿರ್ಬೋದು ಕಾಸಿನ ಹಾರ ಆಗಿರ್ಬೋದು ಹಸ್ತಪಾದ ಹೀಗೆ ಒಂದೊಂದು ರೀತಿಯಾದಂತಹ ಬಹಳಷ್ಟು ಸುಂದರವಾಗಿ ಲಕ್ಷ್ಮಿಯನ್ನು ಇಲ್ಲಿ ಸಿಂಗಾರ ಮಾಡಿ ಕೂಡ ಇಟ್ಟಿರುವಂಥದ್ದು ಸೊ ರೆಡಿಮೇಡ್ ಲಕ್ಷ್ಮಿಯರ ಬೆಲೆಯೂ ಕೂಡ ಹಾಗೇನಿದೆ ಅಂದರೆ ಸಿಲಿಕಾನ್ ಸಿಟಿಯ ಬ್ಯುಸಿ ಲೈಫಲ್ಲಿ ಮೊದಲಿನ ಥರ ಲಕ್ಷ್ಮಿಯನ್ನು ರೆಡಿ ಮಾಡೋಕ್ಕೆ ಸಾಧ್ಯ ಇಲ್ಲ ಸೊ ಬಹಳಷ್ಟು ವೆರೈಟಿ ವೆರೈಟಿ ಆದಂತಹ ಲಕ್ಷ್ಮಿಗಳನ್ನು ರೆಡಿ ಮಾಡಿ ಕೂಡ ಅಂಗಡಿಯವರು ಇಟ್ಟಿದ್ದಾರೆ ಸೊ ಬಹಳಷ್ಟು ಜನ ಬಂದು ಖರೀದಿಯನ್ನು ಕೂಡ ಮಾಡ್ತಾರೆ ಸೊ ಇಲ್ಲಿ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ಇಲ್ಲಿ ಬಂದರೆ ನಿಮಗೆ ಎಲ್ಲ ರೀತಿಯಾದಂತಹ ಒಂದು ಕಡೆ ಲಕ್ಷ್ಮಿಯರು ಸಿಕ್ಕರೆ ಅದಕ್ಕೆ ಬೇಕಾದಂತಹ ಪೂಜೆ ಸಾಮಗ್ರಿಗಳು ಕೂಡ ಸಿಗುತ್ತೆ ಅಂದರೆ ಲಕ್ಷ್ಮಿಯನ್ನು ಕೂರಿಸೋಕ್ಕೆ ಬೇಕಾದಂತಹ ಒಂದು ಅಂದರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳಾಗಿರ್ಬೋದು ಸೊ ಲಕ್ಷ್ಮಿ ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲ ವೆರೈಟಿ ಈ ಅಂಗಡಿಯಲ್ಲಿ ಸಿಗುತ್ತೆ ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಸಂತೋಷದ ಹಬ್ಬ ಅಂತಲೇ ಹೇಳ್ಬೋದು ಅಷ್ಟು ಮಾತ್ರವಲ್ಲದೆ ಸೀರೆಯನ್ನು ಉಟ್ಟು ಬಹಳಷ್ಟು ಚಂದವಾಗಿ ರೆಡಿ ಕೂಡ ಆಗ್ತೀವಿ ಸೊ ಹೀಗಾಗಿ ಸದ್ಯ ಮಾರುಕಟ್ಟೆಯಲ್ಲಿ ಬಹಳಷ್ಟು ರೆಡಿಮೇಡ್ ಲಕ್ಷ್ಮಿಯರು ಕೂಡ ಲಗ್ಗೆ ಇಟ್ಟಿರುವಂಥದ್ದು ಸದ್ಯ ಈ ಅಂಗಡಿಯಲ್ಲಿ ಬಹಳಷ್ಟು ವೆರೈಟಿ ವೆರೈಟಿ ಪ್ರತಿ ವರ್ಷ ಲಕ್ಷ್ಮಿಯರನ್ನು ಇಡ್ತಾರೆ ಈ ಬಾರಿ ಕೂಡ ಬಹಳ ವಿಭಿನ್ನವಾದ ಲಕ್ಷ್ಮಿಯನ್ನು ಕೂಡ ಇಟ್ಟಿರುವಂಥದ್ದು ಸೊ ಅವರು ಹೇಳೋ ಪ್ರಕಾರ ಪ್ರತಿ ವರ್ಷ ಅಂದರೆ ಎಲ್ಲ ಕೂಡ ಇಲ್ಲಿ ಖಾಲಿಯಾಗುತ್ತೆ ಸೊ ಅಂದರೆ ಇಲ್ಲಿ ಬಹಳಷ್ಟು ಕಡಿಮೆ ದರ ಆಗಿರ್ಬೋದು ಜನರಿಗೆ ಇಷ್ಟ ಆಗುವ ರೀತಿಯಾದಂತಹ ಲಕ್ಷ್ಮಿಗಳು ಕೂಡ ಸಿಗುತ್ತೆ ಸೊ ಇಲ್ಲಿ ನೀವು ದೃಶ್ಯದಲ್ಲಿ ಮತ್ತೊಂದು ಲಕ್ಷ್ಮಿಯನ್ನು ನೋಡ್ತಾ ಇರ್ಬೋದು ಬಹಳಷ್ಟು ಚೆಂದವಾಗಿ ರೆಡಿಮೇಡ್ ಆಗಿ ಲಕ್ಷ್ಮಿಯನ್ನು ಯಾವ ರೀತಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ ಅಂತ ಸೊ ನಾವು ಇದನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅದಕ್ಕೆ ಪೂಜೆಯನ್ನು ಕೂಡ ಸಲ್ಲಿಸಬಹುದು ಲಾಸ್ಟ್ ಟೈಮ್ಕಿನ್ನ ಈ ಸಲ ತುಂಬ ಚೆನ್ನಾಗಿದೆ ಸೇಲು ಚೆನ್ನಾಗಿದೆ ಕಸ್ಟಮರ್ದು ರೆಸ್ಪಾನ್ಸು ಚೆನ್ನಾಗಿದೆ ಆಮೇಲೆ ಕಸ್ಟಮರಿಗೆ ರೆಸ್ಪಾನ್ಸ್ ಚೆನ್ನಾಗಿದೆ ಆಮೇಲೆ ಐಟಮ್ಗಳು ಸಿಗ್ತಾ ಇಲ್ಲ ತುಂಬ ಕಮ್ಮಿ ಇದೆ ಈಗ ಕಸ್ಟಮರ್ ಕೆಲವರು ಲೋಟಸ್ ಆಗಲಿ ಲಕ್ಷ್ಮೀ ಸ್ಟ್ಯಾಚುಗಳಾಗಲಿ ರೆಡಿ ಮಾಡಿಸ್ಕೊತಾ ಇದ್ದಾರೆ ಇನ್ನು ಪಿಕಾಕೆಲ್ಲ ರೆಡಿಮೇಡ್ ಬರ್ತಾಯಿದೆ ಅದನ್ನು ಸೇಲ್ ಮಾಡ್ತಾ ಇದ್ದೀವಿ ಚೆನ್ನಾಗಿದೆ ರೆಸ್ಪಾನ್ಸು ಕೊರೋನಾ ಬಂದಮೇಲೆ ಸ್ವಲ್ಪ ಡಲ್ ಆಗಿತ್ತು 1-2 ಇಯರ್ಸು ಈ ಸಲ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಮೇಡಮ್ ಇವಾಗ ಕಸ್ಟಮೈಸ್ ಏನು ಮಾಡ್ಕೊತಾರೆ ಅದ್ರ ಮೇಲೆ ಮೇಡಮ್ ರೇಟು ಅವ್ರು ಯಾವ ರೇಂಜಿಗೆ ಕೆಲವರಿಗೆ ಕಮ್ಮಿಗೆ ಅಲಂಕಾರ ಮಾಡ್ಕೊತಾರೆ ಕೆಲವ್ರು ಜಾಸ್ತಿ ರೇಟಲ್ಲಿ ಅವರವರ ಇಚ್ಛೆ ಮೇಲೆ ಅಲಂಕಾರ ಮಾಡಿಸ್ಕೊತಾರೆ ಅದ್ರ ಮೇಲೆ ರೇಟ್ ಹೋಗುತ್ತೆ ಮೇಡಮ್ ಇಷ್ಟೇ ಅಂತ ಇಲ್ಲ ಈ 1000 ರುಪೀಸಿಂದನೂ ಮಾಡಿಸ್ಕೊಬೋದು 20,000ವರೆಗೂ ಅಲಂಕಾರ ಮಾಡ್ಬೋದು ಹಾಂ ಮೇಡಮ್ ಇವಾಗ ಡ್ಯೂಟಿಗೆ ಹೋಗೋರು ಸ್ಟ್ಯಾಚು ತೊಗೊಂಡು ಹೋಗ್ತಾರೆ ಅವರಿಗೆ ತುಂಬ ಟೈಮ್ ಇರಲ್ಲ ರೆಡಿ ಮಾಡೋಕ್ಕೆ ಅಂತ ಇನ್ನು ಮನೇಲಿ ಫ್ರೀ ಆಗಿರೋರೆಲ್ಲ ಸ್ಟ್ಯಾಂಡ್ ತೊಗೊಂಡೋಗ್ಬಿಟ್ಟು ಅದಕ್ಕೆ ಅವರೇ ಸ್ಯಾರಿ ಉಟ್ಸ್ಕೊಂಡು ಡೆಕೋರೇಟ್ ಮಾಡ್ಕೊತಾರೆ ಬಟ್ ಸ್ಟ್ಯಾಚುನೂ ಚೆನ್ನಾಗಿ ಹೋಗ್ತಾ ಇದೆ ಅಂದರೆ ಅದು ಸ್ಯಾರಿ ಚೇಂಜ್ ಮಾಡೋಕ್ಕೆ ಬರಲ್ಲ ಸ್ಟ್ಯಾಚು ತೊಗೊಂಡ್ರೆ ಸ್ಟ್ಯಾಂಡ್ ತೊಗೊಂಡು ಇಯರ್ಲಿ ಸ್ಯಾರಿ ಚೇಂಜ್ ಮಾಡ್ಕೊಬೋದು
ಅವರವರು ಅಂದ್ರೆ ಎಲ್ಲರಿಗೂ ಉಡ್ಸಕ್ಕೆ ಬರಲ್ಲ ಸ್ಯಾರಿ ತಗೊಂಡ್ರೆ, ಹಂಗಾಗಿ ಕೆಲವರು ಸ್ಟ್ಯಾಚುನೇ ತಗೊಳ್ತಾರೆ, ಜಾಸ್ತಿ ಸ್ಟ್ಯಾಚು ಹೋಗ್ತಾ ಇದೆ. ಪರ್ ಡೇ ಎಷ್ಟು ಸೇಲ್ ಆಗುತ್ತೆ? ಪರ್ ಡೇ ಆಗುತ್ತೆ ಮೇಡಮ್, ಚೆನ್ನಾಗಿದೆ, ತುಂಬ ಆಗುತ್ತೆ, ಚೆನ್ನಾಗಿದೆ. ಮತ್ತೆ ಸಮಸ್ಯೆ ಹೆಣ್ಮಕ್ಳಿಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಸಮಸ್ಯೆ ಹಿಂದೂಗಳಿಗೂ ವಿಶೇಷನೇ. ಲಕ್ಷ್ಮಿ ಹೆಣ್ಮಕ್ಳಿಗೆ ಬೇರೆ ಗಂಡು ಮಕ್ಳಿಗೆ ಬೇರೆ ಅಂತೇನಿಲ್ಲ, ಎಲ್ಲರೂ ಲಕ್ಷ್ಮಿ ಪೂಜೆ ಮಾಡ್ತಾರೆ. ಹೆಣ್ಣು ಆ ಸ್ಥಾನದಲ್ಲಿಟ್ಟು ಪೂಜೆ ಮಾಡೋದೇ ಹಿಂದೂ ಸಂಪ್ರದಾಯ. ಹಬ್ಬಕ್ಕೆ ಸಂಬಂಧಪಟ್ಟ ಇಷ್ಟು ಹೇಳಿದ್ದೀನಿ. ಇನ್ನು ವ್ಯಾಪಾರದ ವಿಚಾರ ಬಂದಾಗ ಹುಡುಗ ಹೇಳಿದ್ದಾನೆ, ಇನ್ನು ಬೇರೆ ಏನಾದ್ರು ಬೇಕಾದ್ರೆ ಪ್ರಶ್ನೆ ಕೇಳಿ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಅಂದರೆ ಈಗಿನ ಜನ ಯಾವ ರೀತಿ ಖರೀದಿ ಮಾಡ್ತಾ ಇದ್ದಾರೆ? ಈಗ ರಜೆ ಸಿದ್ಧಪಡಿಸಿದ ಲಕ್ಷ್ಮಿಗಳನ್ನೇ ಎಲ್ಲ ತೊಗೊಂಡೋದು. ಮನೆಯಲ್ಲಿ ಹಿಂದಿನ ಥರ ಕೂತು ಕಳಸ ಮಾಡಿ ಮಾಡೋಂಥ ಜನ ಕಮ್ಮಿ ಆಗಿದ್ದಾರೆ. ಪ್ರತಿಯೊಂದು ಸಿದ್ಧಪಡಿಸಿರೋ ಪದಾರ್ಥಗಳನ್ನ ಇಲ್ಲಿ ನಮ್ಮಲ್ಲಿ ಅಂಗಡಿಗೆ ಬಂದು ಲಕ್ಷ್ಮಿ ಮುಖಗಳು ತೊಗೊಂಬಂದು ಅಲಂಕಾರ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾರೆ. ಅಂದ ಮನೆಯಲ್ಲಿ ಹೆಣ್ಮಕ್ಳಿಗೆ ಈಗ 2-in-1 ಅವರು, ಯಾಕೆಂದರೆ ಮನೆ ಮತ್ತು ಕೆಲಸ ಹೊರಗಿನ ಕೆಲಸ ಎರಡೂ ನೋಡಬೇಕಾಗಿರೋದ್ರಿಂದ ಅವ್ರು ಇದನ್ನು ಆದಷ್ಟು ನಮ್ಮ ಮೇಲೆ ಅವಲಂಬನೆ ಆಗಿರ್ತಾರೆ. ಸೊ ನೀವೇ ರೆಡಿ ಮಾಡಿ ಕೊಡ್ತೀರಾ? ಖಂಡಿತ, ಇವಾಗ ಬಂದಾಗ ಬಂದಲ್ಲೇ ರೆಡಿ ಮಾಡ್ತಾ ಇದ್ದಾರೆ, ಬೇಕಾದ್ರೆ ನೋಡಿ ಫೇಸ್ ಅದು ಅವರೇ ಬಂದು ಇಲ್ಲಿ ಕೊಡ್ತಾರೆ, ಮುಖವಾಡಗಳು ಕೊಟ್ಟು ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ, ಕೆಲವು ಚೊಂಬು ಮತ್ತು ಕೊಟ್ಟು ಸೀರೆ ಉಡಿಸ್ಕೊಂಡು ತೊಗೊಂಡು ಹೋಗ್ತಾರೆ. ಸರಿ, ಪ್ರತಿಯೊಂದು ಸಿದ್ಧಪಡಿಸಿದ ಪದಾರ್ಥಗಳು ಹೆಚ್ಚಾಗೋ ಖರ್ಚಾಗೋದು. ಮೇಡಮ್, ವರಮಹಾಲಕ್ಷ್ಮಿ ಗೆಲ್ಲುವಾಗ ರೆಡಿಮೇಡ್ ಲಕ್ಷ್ಮಿ ಬರ್ತಾ ಇದೆ, ಜನಕ್ಕೆ ಕೆಲಸಕ್ಕೆ ಹೋಗಿ ಬಂದು ಮನೆಯಲ್ಲಿ ರೆಡಿ ಮಾಡ್ಕೊಳೋಕ್ಕಾಗಲ್ಲ, ಅದರಿಂದ ಎಲ್ಲ ರೆಡಿಮೇಡ್ ಬರ್ತಾ ಇದೆ. ಸೇಲ್ಸ್ ಲಾಸ್ಟ್ ಇಯರ್ಗಿಂತ ಚೆನ್ನಾಗಿದೆ ಈ ಸಲ, ಮತ್ತು ಈ ಸಲ ಇನ್ನು ವೆರೈಟೀಸ್ ಜಾಸ್ತಿ ಬಂದಿದೆ. ಹಿಂದ್ಗಡೆ ಆರ್ಚು, ಪಿಕಾಕು, ಸೈಡ್ಲಿ ಇಡೋಕ್ಕೆ ಪಿಕಾಕು, ಮತ್ತು ಎಲಿಫೆಂಟ್ ಅಂತೆಲ್ಲ ಎಲ್ಲ ಚೆನ್ನಾಗಿದೆ ಮೇಡಮ್. ಜನ ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್, 2 ಇಯರ್ಸ್ಗಿಂತ ಇಯರ್ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಮಹಿಳೆಯರಿಗೆ ಈ ಹಬ್ಬ ಎಷ್ಟು ಪ್ರಾಮುಖ್ಯತೆ? ವರಮಹಾಲಕ್ಷ್ಮಿ ಅಂದರೆ ಎಸ್ಪೆಷಲಿ ಈ ಕಡೆ ಬೆಂಗಳೂರು ಕಡೆ ತುಂಬ ಜೋರಾಗಿ ಮಾಡ್ತಾರೆ, ಏನು ಹಬ್ಬ ಮಾಡಿಲ್ಲ ಅಂದರೆ ವರಮಹಾಲಕ್ಷ್ಮಿ ಮಾಡೇ ಮಾಡ್ತಾರೆ, ಅದರಿಂದ ಅವರಿಗೆ ತುಂಬ ಅದು ಮೈನ್ ಹಬ್ಬ. ಈಗಿನ ಬ್ಯುಸಿ ಲೈಫ್ಗೆ ಪ್ರತಿಯೊಬ್ಬರು ಕೂಡ ರೆಡಿಮೇಡ್ ಲಕ್ಷ್ಮಿಯರನ್ನೇ ಖರೀದಿ ಮಾಡ್ತಾ ಇರುವಂಥದ್ದು. ಸದ್ಯ ಮಾರುಕಟ್ಟೆಗೆ ವೆರೈಟಿ ವೆರೈಟಿ ಲಕ್ಷ್ಮಿಯರು ಕೂಡ ಬಂದಿದ್ದಾರೆ. ನೀವು ಕೂಡ ಖರೀದಿ ಮಾಡಿ ವರಮಹಾಲಕ್ಷ್ಮಿ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸಿ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಭವ್ಯ ಸುನಿಲ್, ಜಿ ಕನ್ನಡ ನ್ಯೂಸ್.